ಅದೇ ನವರಾತ್ರಿಯ ದಿಬ್ಬ, ಅದೇ ಕಮಲಮಹ. ಈ ಮುರುಕು ಕೋಟೆಗಳ ಮಧ್ಯದಲ್ಲೇ ವಿಜಯನಗರ ಸಾಮ್ರಾಜ್ಯದ ಅರಮನೆ ಇದ್ದಿದ್ದು ಮಗನೇ. ಅದೇ ತುಂಗಭದ್ರಾ ನದಿ, ಅದು ಮಾತಂಗ ಪರ್ವತ. ಇಲ್ಲೇ ಇದೇ ಸ್ಥಳದಲ್ಲಿ ಸತಿಯನ್ನು ಹುಡುಕಿಕೊಂಡು ಬಂದ ಶ್ರೀರಾಮಚಂದ್ರನಿಗೆ ಸೀತಾನ್ವೇಷಣದಲ್ಲಿ ಸಹಾಯ ಮಾಡಿದ ಅಚ್ಚ ಕನ್ನಡಿಗರಾದ ಆಂಜನೇಯ, ಸುಗ್ರೀವರು ವಾಸವಾಗಿದ್ದಿದ್ದು ಮಗನೇ. ಇದೇ ಸ್ಥಳದಲ್ಲಿ ಪೂಜ್ಯ ವಿದ್ಯಾರಣ್ಯ ಮಹಾಸ್ವಾಮಿಗಳು ತಮ್ಮ ಯೋಗ ಶಕ್ತಿಯಿಂದ ಕರ್ನಾಟಕ ಸಾಮ್ರಾಜ್ಯವನ್ನು ಸ್ಥಾಪಿಸಿ ವಿಜಯನಗರವೆಂದು ನಾಮಕರಣ ಮಾಡಿದ್ದು. ಇದೇ ಸ್ಥಳ ಹಕ್ಕರಾಯ, ಬುಕ್ಕರಾಯ ಮುಂತಾದ ಮಹಾಪ್ರಭುತ್ವಗಳಿಂದ ಸಂರಕ್ಷಿಸಲ್ಪಟ್ಟು ಕನ್ನಡಿಗರ ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಆವಾಸ ಸ್ಥಳವಾಗಿ ಮೆರೆದಾಡುತ್ತಾ ಎದುರು ಬಿದ್ದ ಶತ್ರುಗಳಿಗೆ ಎದೆಮೆಟ್ಟಿ ಇಡೀ ದಕ್ಷಿಣ ಹಿಂದೂಸ್ಥಾನವನ್ನು 200 ವರ್ಷಗಳು ವಿಧರ್ಮೀಯರ ದುರಾಕ್ರಮಣದ ದಬ್ಬಾಳಿಕೆಯಿಂದ ರಕ್ಷಿಸಿದ ಕನ್ನಡಿಗರ ವಿಜಯಧ್ವಜ ಹಾರಾಡುತ್ತಿದ್ದ ಸ್ಥಳ ಇದೇ ಮಗನೇ. ಈಗ ಹಾಳು ಬಿದ್ದ ಹಂಪಿ ಎಂಬ ಅಪವಾದಕ್ಕೆ ಗುರಿಯಾಗಿದೆಯೋ ಚೆನ್ನ. ಮುತ್ತು ರತ್ನಗಳನ್ನು ಅಕ್ಕಿ ಬೇಳೆಯಂತೆ ಸೇರಿನಲ್ಲಿ ಅಡೆದು ಮಾರುತ್ತಿದ್ದ ಅಂಗಡಿಗಳ ಸಾಲಿನಲ್ಲಿ ಕತ್ತೆ ನಾಯಿಗಳು ನಿಂತಿವೆ. ರಾಜಾಧಿರಾಜರು, ಸಾರ್ವಭೌಮರುಗಳು ಓಡಾಡುತ್ತಿದ್ದ ರಾಜಮಾರ್ಗಗಳೆಲ್ಲ ಹಾಳೂರ ಸ್ಮಶಾನದಂತೆ ಭಾಸವಾಗುತ್ತಿದೆ. ನಮ್ಮ ಅದೃಷ್ಟ ಅಪ್ಪಾಜಿ, ಅದೃಷ್ಟ. ಅದೃಷ್ಟ ಅಲ್ಲ ಮಗನೇ, ಉದಾರ ಗುಣ. ಉತ್ತೇಜಿತರಾಗಬೇಡಿ ಅಪ್ಪಾಜಿ. ಕರ್ನಾಟಕ ಸಾಮ್ರಾಜ್ಯದ ಹಿಂದಿನ ವೈಭವ ಜ್ಞಾಪಕ ಬಂದ ತಕ್ಷಣ ಕ್ಷಾತ್ರ ಉಕ್ಕಿ ಬರುತ್ತದೋ ಮಗನೇ. ಹೆದರಿ ಹೇಡಿಗಳಂತೆ ಕುಳಿತಿರುವ ಈ ಕನ್ನಡಿಗರನ್ನು ಜ್ಞಾನದ ಚಾವಟಿಯಿಂದ ಹೊಡೆದೆಬ್ಬಿಸಿ ದೇಶೋದ್ಧಾರಕ್ಕಾಗಿ ಕಾರ್ಯೋನ್ಮುಖರಾಗಿರೋ ಮುಠಾಳರ ಎಂದು ಅಬ್ಬರಿಸಬೇಕೆನಿಸುತ್ತದೆ ಚೆನ್ನ. ಅಬ್ಬಾ, ಸ್ಮರಿಸಿಕೊಂಡ ರಕ್ತ ಕುದಿಯಬೇಕು ಮಗನೇ. ಪ್ರತಿಯೊಬ್ಬ ಕನ್ನಡಿಗನ ರಕ್ತವೋ ಕುದ್ದು ಈ ಸೇಡನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರ ವೀರ ಸಂಕಲ್ಪ ಮಾಡಬೇಕು ಚೆನ್ನ. ದೇಶಕ್ಕಾಗಿ ದುಡಿಯುತ್ತೇನೆ ಅಥವಾ ಅದಕ್ಕಾಗಿ ಮಡಿಯುತ್ತೇನೆ ಎಂದು ಬಾಳಬೇಕು ಮಗನೇ. ಅದಕ್ಕೆ ದೇವರ ಅನುಗ್ರಹ ಬೇಕಪ್ಪಾಜಿ. ದೇವರು? ವಿಜಯನಗರದ ತುಂಬಾ ದೇವರುಗಳೇ ಮಗನೇ, ದೇವಸ್ಥಾನಗಳೇ. ಬಾ ಬಾ ಚೆನ್ನ. ಭರತ ಖಂಡದೊಳಗೆಲ್ಲ ಭವ್ಯ ಸಾಮ್ರಾಜ್ಯವೆನಿಸಿದ್ದ ವಿಜಯನಗರದ ಕೀರ್ತಿ ಧೂಳಾಗಿ ಹೋಯಿತಯ್ಯ. ತಿರುಗಿ ನೋಡಿದ ಕಡೆಯೆಲ್ಲ ಗುಡಿಗೋಪುರಗಳು ಮುರಿದು ಬಿದ್ದಿಹವಯ್ಯ. ಅಯ್ಯೋ ಉರಿಯುವುದು ಎದೆ ಕರಳು. ಹಂಪೆಯೋ ಇದು ಹಾಳು ಕೊಂಪೆಯೋ, ನಾವು ಗೈದ ಕರ್ಮ ಫಲವೋ ತಿಳಿಯದು ವಿರೂಪಾಕ್ಷ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಗಿದು.